ಚಂದ್ರಯಾನ ಮೂರರ ವಿಕ್ರಮ್ ಲ್ಯಾಂಡರ್ ಚಂದ್ರನ ಮೇಲೆ ಸಕ್ಸಸ್ಫುಲ್ ಆಗಿ ಲ್ಯಾಂಡರ್ ಆಗಿತ್ತು ಹಾಗೆ 14 ದಿನಗಳ ಕಾಲ ಚಂದ್ರನ ಮೇಲೆ ಇರಿತ್ತು ಸೋ ಈ ಒಂದು 14 ದಿನಗಳಲ್ಲಿ ಚಂದ್ರನ ಮೇಲೆ ಏನೆಲ್ಲ ಅನ್ವೇಷಣೆಗಳಾಗಿದೆ ಹಾಗೆ ಯಾವೆಲ್ಲ ವಿಚಾರಗಳನ್ನು ಮಾಹಿತಿ ಪಡೆದುಕೊಂಡಿದ್ದೇನೆ ಕುರಿತಾಗಿ ನಿಮ್ಮ ಜೊತೆ ಮಾತನಾಡಲಿಕ್ಕೆ ನೆಹರು ತಾರಾಲಯದ ಹಿರಿಯ ವಿಜ್ಞಾನಿಯಾದಂತ ಆನಂದ್ ಅವರ ಜೊತೆಗೆ ನಾವು ಮಾತಾಡಿಸ್ತಾ ಹೋಗೋಣ ಸರಿ ಈಗಾಗಲೇ 14 ದಿನಗಳ ಕಾಲ ಚಂದ್ರನ ಮೇಲೆ ವಿಕ್ರಮ್ ಲ್ಯಾಂಡರ್ ಈಗ ದಿನ ಕಳೆದಿದೆ ಸೋ ಈಗ ಸದ್ಯಕ್ಕೆ ಅಲ್ಲಿನ ವಿಚಾರಗಳು ಹಾಗೆ ವಿಷಯಗಳು ಏನೆಲ್ಲ ಮಾಹಿತಿಗಳು ನಮಗೆ ಸಿಕ್ಕಿದೆ ಈಗ ಸದ್ಯಕ್ಕೆ ಅಂತ ಅದರಲ್ಲಿರುವಂತಹ 5 ಉಪಕರಣಗಳ ಮೂಲಕ ಹಲವಾರು ವಿಷಯಗಳು ನಮಗೆ ತಿಳಿದು ಬಂದಿದೆ ಉದಾಹರಣೆಗೆ ರಾಸಾಯನಿಕ ಸಂಯೋಜನೆಗಳ ಬಗ್ಗೆ ಒಂದಷ್ಟು ಮಾಹಿತಿಗಳು ಸಿಕ್ಕಿದೆ ಅದೇ ರೀತಿ ಮೇಲೆ ಪದರ ಏನಿದೆ ಔಟರ್ ಲೇಯರ್ ಮಣ್ಣಿನ ಭಾಗ ಏನಿದೆ ರೆಗೋಲಿತ್ ಅಂತ ಆ ಭಾಗದಲ್ಲಿ ಒಳಗಿನಿಂದ ಬರುವಂತಹ ಉಷ್ಣತೆ ಹೇಗೆ ಅದು ಹೊರಗಡೆಗೆ ಪರಸರಿಸುತ್ತೆ ಅಂದ್ರೆ ಟ್ರಾನ್ಸ್ಪೋರ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಮಾಹಿತಿ ಇದೆ ಆದರೆ ಅದೇ 70 ಡಿಗ್ರಿಗಳ ವ್ಯತ್ಯಾಸ ಏನು ಬರುತ್ತೆ ಆ ಇನ್ಫಾರ್ಮೇಷನ್ ಎಲ್ಲ ನಮಗೆ ಈ ಚಂದ್ರಯಾನ 3ರಿಂದ ತಿಳಿದು ಬಂದಿದೆ ಸೊ ಅದೇ ರೀತಿ ಇನ್ನು ಮುಂದೆ ಕೂಡ ಅಕಸ್ಮಾತ್ ಏನಾದರೂ ನಾಳೆಯಿಂದ ಅದು ಉಪಕರಣಗಳು ಮತ್ತೆ ಸುಸ್ಥಿತಿಯಲ್ಲಿದೆ ಅಂತ ಗೊತ್ತಾದಿಗೆ ಅದು ತನ್ನ ಕೆಲಸಗಳನ್ನ ಪುನರಾರಂಭಿಸಿದರೆ ಮತ್ತಷ್ಟು ವಿಷಯಗಳು ನಮಗೆ ಸಿಗುವಂಥ ಎಲ್ಲ ಸಾಧ್ಯತೆಗಳಿದೆ ಈ ವಿಕ್ರಮ್ ಲ್ಯಾಂಡರ್ ಈ 14 ದಿನಗಳ ಕಾಲ ಏನೆಲ್ಲ ಮಾಡ್ತು ಅಂತ ಹೇಳಿ ಯಾಕಂದ್ರೆ ತುಂಬಾ ವಿಷಯಗಳನ್ನ ಕಲೆ ಹಾಕೊಳ್ತು ಅನ್ನೋ ಕುರಿತಾಗೂ ಕೂಡ ನೀವು ಹೇಳ್ತಾ ಇದ್ರಿ ಬಟ್ ಈ 14 ದಿನಗಳ ಪ್ರೋಸೆಸ್ ಯಾವ ರೀತಿಯಾಗಿತ್ತು ಇವತ್ತಿಗೆ ಕಂಪ್ಲೀಟ್ ಆಗ್ತಾ ಇದೆ 14 ದಿನ ಅದ್ರ ಬಗ್ಗೆ ಹೇಳಿದ್ರೆ ಈ 14 ದಿನದಲ್ಲಿ ಆಕ್ಚುಲಿ ಯಾವುದೇ ರೀತಿಯಾದ ಅಂತ ಆಗಲಿಲ್ಲ ಲ್ಯಾಂಡರ್ ಲ್ಯಾಂಡ್ ಆದ್ಮೇಲೆ ಸಕ್ಸಸ್ಫುಲಿ ಅದು ಕೆಲವೇ ದಿನಗಳು ಮಾತ್ರ ಅದಕ್ಕೆ ಅವಕಾಶ ಇತ್ತು ಯಾಕಂದ್ರೆ ಆ ಸಮಯದಲ್ಲಿ ಆ ಪ್ರದೇಶ ಎಲ್ಲಿ ಲ್ಯಾಂಡ್ ಆಗಿತ್ತು ಆ ಪ್ರದೇಶದಲ್ಲಿ ಹಗಲಿನ ವಾತಾವರಣ ಇತ್ತು ಅದು ಆಗ ಸ್ವಲ್ಪ ದಿನ ಆದಮೇಲೆ ರಾತ್ರಿಯ ಒಂದು ಕಾಲಮಾನ ಶುರುವಾಗಿದ್ದರಿಂದ ಆ ಪ್ರದೇಶದಲ್ಲಿ ಈ ರೋವರ್ಗಳು ಅಥವಾ ಯಾವ ಲ್ಯಾಂಡರ್ ಇದೆ ಅದು ಸೂರ್ಯನ ಬೆಳಕಿಂದನೇ ತನ್ನ ಸೌರ ಫಲಕಗಳನ್ನ ಉಪಯೋಗಿಸಿ ತನ್ನ ಶಕ್ತಿಯನ್ನು ಉಪಯೋಗಿಸಬೇಕಾಗತ್ತೆ ತನ್ನ ಉಪಕರಣಗಳನ್ನ ಚಲಾಯಿಸಬೇಕಾಗತ್ತೆ ಸೊ ಅದಕ್ಕೆ ಈ ಅವಕಾಶ ಇಲ್ಲದೆ ಇರೋದ್ರಿಂದ ರಾತ್ರಿ ಅಲ್ಲಿನ ರಾತ್ರಿಯ ಸಮಯದಲ್ಲಿ ಅದು ಯಾವುದೇ ರೀತಿಯ ಕೆಲಸ ಮಾಡ್ತಿರಲಿಲ್ಲ ಅದಕ್ಕೆ ಇಸ್ರೋ ವಿಜ್ಞಾನಿಗಳು ಆ ಎಲ್ಲ ಉಪಕರಣಗಳನ್ನು ಆಫ್ ಸ್ಥಿತಿಯಲ್ಲಿ ಇಟ್ಟಿದ್ದರು ಈಗ 14 ದಿನಗಳ ರಾತ್ರಿಯ ಅವಧಿ ಏನಿದೆ ಅದು ಮುಕ್ತಾಯಗೊಳ್ತಾ ಇದೆ ಸೊ ಅದರಿಂದ ಮತ್ತೆ ಆ ಪ್ರದೇಶದಲ್ಲಿ ಹಗಲು ಉಂಟಾಗ್ತಿದೆ ಸೊ ಮತ್ತೆ ಸೂರ್ಯನ ಬೆಳಕು ಆ ಸೌರ ಫಲಕಗಳು ಸೋಲಾರ್ ಪ್ಯಾನಲ್ ಏನಿದೆ ಅದರ ಮೇಲೆ ಬಿದ್ದು ಅದರ ಶಕ್ತಿಯನ್ನು ಉತ್ಪಾದಿಸುವಂಥ ಎಲ್ಲ ಸಾಧ್ಯತೆಗಳಿದೆ ಸೊ ಈಗ ಆ ಉಪಕರಣಗಳು ಅಲ್ಲಿ ರೋವರ್ ಅಥವಾ ಲ್ಯಾಂಡರಲ್ಲಿದ್ದ ಉಪಕರಣಗಳು ಅದು ಈ ಶಕ್ತಿಯನ್ನು ಏನಿರುತ್ತೆ ಅದನ್ನು ಉಪಯೋಗಿಸ್ಕೊಂಡು ತಾವು ಚಾಲನೆಗೊಳ್ಳುತ್ತವ ಅನ್ನೋದನ್ನು ಕುತೂಹಲದಿಂದ ನೋಡ್ತಾ ಇದ್ದೀವಿ ಸೊ ಆ ವ್ಯತ್ಯಾಸದಿಂದ ಆ ತಾಪಮಾನಗಳ ವ್ಯತ್ಯಾಸದಿಂದ ಆಗುವಂಥ ಒಂದು ತೊಂದರೆಗಳು ಏನೇನು ಆಗ್ಬೋದು ಅನ್ನೋದನ್ನು ಈ ಉಪಕರಣಗಳ ಸ್ಥಿತಿ ನಮಗೆ ತಿಳಿಸುತ್ತೆ